ವೆಲ್ಕಮ್ ಟು ಮೈ ಚಾನಲ್. ಸೊ ಫ್ರೆಂಡ್ಸ್, ಇವತ್ತು ಇದು ನನ್ನ ಫ್ರಿಡ್ಜ್. ಈ ಫ್ರಿಡ್ಜನ್ನ ನಾನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಫ್ರಿಡ್ಜ್ ಕ್ಲೀನಿಂಗ್ ಬ್ಲಾಗ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಕ್ಷಣ ಸಿಗುತ್ತೆ. ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾನು ಫ್ರಿಡ್ಜ್ ಯಾವ ರೀತಿ ತೋರಿಸ್ತಾ ಇದ್ದೀನಿ. ಇದನ್ನು ತೊಗೊಂಡು ಈಗ 6 ಇಯರ್ ಆಗ್ತಾ ಬಂತು. 2014 ತೊಗೊಂಡಿದ್ದು. ಇದು 5 ಸ್ಟಾರ್ ಇದೆ. ಪವರ್ ಸೇವಿಂಗ್ ಗೈಡ್ ಇದೆ. ಹಾಗೆ 195 ಲೀಟರ್ಸ್ ಇದೆ. ಇದು ಸ್ಟೋರೇಜ್ ವಾಲ್ಯೂಮ್ ಬಂದು 185 ಲೀಟರ್, ಗ್ರಾಸ್ ವಾಲ್ಯೂಮ್ ಬಂದು 195 ಲೀಟರ್. ಸ್ಟೆಬಿಲೈಸರ್ ಫ್ರೀ ಆಪ್ರೇಷನ್ ಅಂತ ಇದೆ. ಸೊ ಓವರ್ ಆಲ್ ಈ ರೀತಿ ಇದೆ. ಈ ರೀತಿ ಫ್ಲವರ್ಸ್ ಡಿಸೈನ್ ಆಗಿ ಕೊಟ್ಟಿದ್ದಾರೆ. ಈ ರೀತಿ ಹ್ಯಾಂಡ್ ಬರುತ್ತೆ. ಸ್ಯಾಮ್ಸಂಗ್ ಕಂಪ್ನಿ ಇದು. ಸೊ ಫ್ರಿಡ್ಜನ್ನ ಈಗ ಕ್ಲೀನಿಂಗಿಗೋಸ್ಕರ ಎಲ್ಲ ಆಫ್ ಮಾಡಿಟ್ಟಿದ್ದೀನಿ. ಮೇಲೆ ಈ ರೀತಿಯಾಗಿ ಫ್ರೀಝರ್ ಕೊಟ್ಟಿದ್ದಾರೆ. ಈ ರೀತಿ ಟೆಂಪ್ರೇಚರ್ ಕಂಟ್ರೋಲ್ ಕೊಟ್ಟಿದ್ದಾರೆ. ನಮಗೆ ಯಾವಾಗ ಬೇಕಾವಾಗ ಸಮ್ಮರ್, ಹಾಗೆ ಮಾನ್ಸೂನ್, ವಿಂಟರ್ ಅಂತ ಕೊಟ್ಟಿದ್ದಾರೆ. ಆಫ್ ಆನ್ ಅನ್ನು ಸಹ ಕೊಟ್ಟಿದ್ದಾರೆ. ಇದರಲ್ಲೇ ಇಲ್ಲಿ ಮಿಲ್ಕ್ ಪೌಚು ಆ ಥರ ಇಟ್ಕೊಳ್ಳೋಕ್ಕೋಸ್ಕರ ಕೊಟ್ಟಿದ್ದಾರೆ. ಗಲೀಜಾಗಿದೆ. ಇಲ್ಲೊಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದು ಕೂಲ್ ಪ್ಯಾಕ್ ಅಂತ. ಕರೆಂಟ್ ಹೋದ್ರೂ 6 ಅವರ್ ಇದು ಕೂಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ಬಾಸ್ಕೆಟ್ ಕೊಟ್ಟಿದ್ದಾರೆ. ಅದು ಸಹ ಗಲೀಜಾಗಿದೆ. ಸೊ ಓವರ್ ಆಲ್ ಈ ರೀತಿ ಇದೆ. ಹಾಗೆ ಇಲ್ಲಿ ಎಗ್ಸ್ ಇಡೋಕ್ಕೋಸ್ಕರ ಈ ರೀತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೆಡಿಸನ್ ಕಿಟ್ ಥರ ಒಂದು ಕೊಟ್ಟಿದ್ದಾರೆ. ಪಕ್ಕ ಒಂದು ಸ್ಮಾಲ್ದು ಈ ರೀತಿ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇಲ್ಲೊಂದು ಕೊಟ್ಟಿದ್ದಾರೆ ವಾಟರ್ ಬಾಟ್ಲ್ ಇಡೋಕ್ಕೆ. ಸೊ ನೋಡ್ಬೋದು. ಸ್ಮಾಲ್ ಸೈಜ್ ಇದು. 2014 ತೊಗೊಂಡಿದ್ದು. ಸೊ ಓವರ್ ಆಲ್ ಈ ರೀತಿ ಇದೆ. ಇದು ಒಂದು ರೀತಿ ಗ್ರೇ ಕಲರ್ ಅನ್ಕೊತೀನಿ. ಇದು ಗ್ರೇ ಕಲರ್, ಈ ರೀತಿ ಬ್ಲೂ ಥರ, ಲೈಟ್ ಬ್ಲೂ ಥರ ಫ್ಲವರು ನೋಡಲಿಕ್ಕೆ ಲುಕ್ಕಾಗಿ ಚೆನ್ನಾಗಿದೆ. ಹಾಗೆ ಕೆಳಗಡೆನೂ ಸಹ ಈ ರೀತಿ ಒಂದು ಡ್ರಾ ಕೊಟ್ಟಿದ್ದಾರೆ. ಇಲ್ಲಿ ಬೇಕಂದರೆ ಈರುಳ್ಳಿ, ಆಲೂಗಡ್ಡೆ ಎಲ್ಲ ಇಟ್ಕೋಬೋದು. ಸೊ ಓವರ್ ಆಲ್ ಫ್ರಿಡ್ಜ್ ಈ ರೀತಿಯಾಗಿದೆ. ಪಕ್ಕದಲ್ಲೇ ಈ ರೀತಿ ಕನೆಕ್ಟ್ ಇದೆ. ಇಲ್ಲಿ ನಾನು ಸ್ವಿಚ್ನ ಈ ರೀತಿ ಆನ್ ಮಾಡಿದ್ರೆ ಆ ಸೆಂಟ್ರಲ್ಲಿ ಲೈಟ್ಸ್ ಕೊಟ್ಟಿದ್ದಾರೆ. ಓವರ್ ಆಲ್ ಫ್ರಿಡ್ಜ್ ಈ ರೀತಿ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡೋಣ.
ಓಪನ್ ಮಾಡಿ ಇಟ್ಬಿಡಬೇಕು ಇದನ್ನು. ಸೊ ಮುಂದಿನ ವಿಡಿಯೋದಲ್ಲಿ ಆರ್ಗನೈಸೇಷನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.